ಒಳ್ಳೆ ಉದ್ದೇಶದಿಂದಾನೇ ಹೋಗ್ತಿದ್ದೀರಾ, ಆದ್ರೆ ಅವಳು ನಿಮ್ಮನ್ನ ನೋಡಿದ್ರೆ ತುಂಬಾ ಕೋಪ ಮಾಡ್ಕೋತಾಳೆ. ಆಮೇಲೆ ನೀವು ಅದಕ್ಕೂ ಚಿಂತೆ ಮಾಡಬೇಕಾಗತ್ತೆ. ಅವಳು ಹೇಳ್ದಂಗೆ ನೀವಿಲ್ಲೇ ಇರಿ ಡಾಕ್ಟ್ರೆ, ಅವಳಿಗೆ ಏನೂ ಆಗಲ್ಲ. ಇಲ್ಲಮ್ಮ, ಅವಳು ಒಬ್ಳನ್ನೇ ಬಿಟ್ಟು ನನ್ನಿಂದ ಸುಮ್ಮನಿರೋಕ್ಕಾಗೋದಿಲ್ಲ. ನಾನು ಅವಳು ಕಣ್ಣಿಗೆ ಕಾಣಿಸ್ದ ಹಾಗೆ ಅವಳು ಹಿಂದೆ ಹೋಗಿ ಏನಾಗ್ತಿದೆ ಅಂತ ಗಮನಿಸ್ತೀನಮ್ಮ. ಬರ್ತೀನಮ್ಮ. ಇದಕ್ಕಿಂತ ಜಾಸ್ತಿ ಏನೂ ಹೇಳೋಕ್ಕಾಗಲ್ಲ. ನಮಸ್ಕಾರ. ನಿಮಗೋಸ್ಕರ ಪಾದ ಪೂಜೆ ಮಾಡ್ಕೊಳ್ಳೇಬೇಕು. ಆಶೀರ್ವಾದೋಳಿ ಆಶೀರ್ವಾದೋಳಿ ಒಬ್ಬೊಬ್ರು ಬಂದು ಅಮ್ಮ ತಾಯಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ. ಎಲ್ರು ಚೆನ್ನಾಗಿರಿ. ಸರಿನಮ್ಮ, ಇನ್ಮೇಲೆ ಯಾವತ್ತು ನಿಮ್ಗಾಗ್ಲಿ ಈ ಊರ್ಗಾಗ್ಲಿ ಯಾವ ಕೆಟ್ಟದ್ದು ನಡೆಯಲ್ಲ. ಎಲ್ಲ ನಾನ್ ನೋಡ್ಕೋತೀನಿ, ಸಂತೋಷವಾಗಿರಿ. ಆ ನಾಗದೇವತೆನೆ ನೇರವಾಗಿ ಬಂದು ಮಾತಾಡ್ದಂಗಿದೆ ಅಮ್ಮ. ನೀವು ಸಾಧಾರಣದವರಲ್ಲಮ್ಮ, ನೀವು ದೇವ್ರ ಮಗಳು. ಹಾ ಅಮ್ಮ. ಅಮ್ಮ, ನಿಮ್ ಪಾದಕ್ಕೆ ಅರಿಶಿಣ ನೀರು ಹೂ ಹಾಕಿ ಪಾದ ಪೂಜೆ ಮಾಡಬೇಕು ಅನ್ಕೊಂಡಿದೀವಮ್ಮ. ದಯವಿಟ್ಟು ಅದನ್ನ ನೀವು ಸ್ವೀಕರಿಸ್ಬೇಕಮ್ಮ. ನೀವ್ ನನಗ್ ಮಾಡ್ಬೇಕು ಅಂತಿರೋ ಮರ್ಯಾದೇನ ನಾನು ಮನಸ್ಫೂರ್ತಿಯಾಗಿ ಸ್ವೀಕರಿಸ್ತೀನಿ. ತುಂಬಾ ಸಂತೋಷ. ನಾರ್ಮಲ್ ಆಗಿ ಊರ್ ಜನರು ಈ ರೀತಿ ಮಾಡಿದ್ರೆ ಅದಕ್ಕೆ ಶಕ್ತಿ ತುಂಬಾ ಮುಜುಗರ ಪಡ್ತಾಳೆ. ಆದ್ರೆ ಇವತ್ತು ಅವ್ರು ಮಾಡ್ತಿರೋ ಕೆಲಸಗಳನ್ನ ತುಂಬಾ ಗಂಭೀರವಾಗಿ ತಗೋತಿದ್ದಾಳಲ್ಲ. ಇದು ಶಕ್ತಿ ನೇಚರ್ ಅಲ್ವೇ ಅಲ್ವಲ್ಲ, ತುಂಬಾ ಬದಲಾಗ್ತಿದ್ದಾಳೆ. ಆ ನಗುನಲ್ಲೂ ಏನೋ ಗರ್ವ ಕಾಣಿಸ್ತಾ ಇದೆಯಲ್ಲ. ಸರಿ, ನನಗ್ ಸ್ವಲ್ಪ ಕೆಲಸ ಇದೆ, ನಾನು ಹೊರಡ್ತೀನಿ. ಇವನ್ ಕಾಟ ತಡೆಯಕ್ಕಾಗ್ತಿಲ್ವಲ್ಲ, ನನ್ ಹಿಂದೆ ಬರ್ಬೇಡ ಅಂತ ಹೇಳಿದ್ರು ಬರ್ತಿದ್ದಾನೆ. ಹಿಡಿದು ಎರಡು ಬಿಟ್ರೇನೆ ಇವನಿಗೆ ಬುದ್ಧಿ ಬರೋದು. ಸ್ವಲ್ಪ ಹೊರಗ್ ಬನ್ನಿ, ನಿಮ್ಗೆ ಹೇಳಿದ್ದು ಹೊರಗ್ ಬನ್ನಿ ಅಂತ. Thank you.
ಮನೆಯಿಂದ ಹೊರಡಬೇಕಾದ್ರೇನೆ ನನ್ನ ಹಿಂದೆ ಬರಬೇಡಿ ಅಂತ ಹೇಳಿದ್ದೆ ತಾನೆ. ಮತ್ತೆ ಇವಾಗ ನೋಡಿದ್ರೆ ಯಾಕೆ ನನ್ನ ಹಿಂದೆನೆ ಬರ್ತಿದ್ದೀರಾ? ಇಲ್ಲ, ನಿನ್ನ ಒಂಟೆ ಕಳಿಸಿ ನನ್ನಿಂದ ಮನೇಲಿ ಇರೋಕ್ ಆಗ್ಲಿಲ್ಲ ಶಕ್ತಿ, ಅದಕ್ಕೆ ನಿನಗೆ ಗೊತ್ತಿಲ್ಲದ ಹಾಗೆ ನಿನ್ನ ಹಿಂದೆ ಬರ್ತಿದ್ದೀನಿ ಅಷ್ಟೇ. ನೀವ್ ಯಾಕೆ ನನ್ನ ಹಿಂದೆನೆ ಬರ್ಬೇಕು? ನನ್ನ ಏನ್ ದೆವ್ವ ಇಲ್ಲ ಅಮಾನುಷ ಶಕ್ತಿ ಬಂದು ತಿಂದ ಹಾಕತ್ತಾ? ಇಲ್ಲ, ನೀನ್ ಹೇಳ್ದ ಹಾಗೆ ಯಾವ್ದಾದ್ರು ಬಂದು ತಿಂದ ಹಾಕತ್ತೆ ಅಂತ ನಾನು ನಿನ್ನ ಹಿಂದೆ ಬರ್ತಾ ಇಲ್ಲ ಶಕ್ತಿ. ಈ ಮಂತ್ರತಂತ್ರದಿಂದ ನಿನ್ಗೇನು ಆಗ್ಬಾರ್ದು ಅನ್ನೋ ಒಳ್ಳೆ ಉದ್ದೇಶದಿಂದ ಅಷ್ಟೇ ನಿನ್ ಬೇಡ ಅಂತ ಹೇಳಿದ್ರು ನಿನ್ನ ಹಿಂದೆ ಬರ್ತಿದ್ದೀನಿ. ಯಾಕೆ ಶಕ್ತಿ ನಗ್ತಾ ಇದೆಯಾ? ಜೀವಂತವಾಗಿಲ್ದೇ ಇರೋ ಶಂಭುಲಿಂಗನಿಂದ ನನ್ ಜೀವಕ್ಕೆ ತೊಂದರೆ ಆಗತ್ತಾ? ಅವನಿಂದ ನನ್ನ ಕಾಪಾಡಕ್ಕೆ ನೀವು ಬಂದಿದ್ದೀರಾ? ಅಯ್ಯೋ, ಏನ್ ಶಕ್ತಿ ಅರ್ಥ ಇಲ್ಲ ಮಾತಾಡ್ತಾ ಇದ್ಯಾ? ಶಂಭುಲಿಂಗ ಎಷ್ಟು ಸಲ ಸತ್ತು ಬದುಕು ಬಂದಿದ್ದಾನೆ ಅನ್ನೋದು ಗೊತ್ತು ತಾನೆ ನಿನ್ಗೂನು? ಈಗ ನೀನ್ ಸಾಯಿಸಿದೀನಿ ಅಂತ ಅಂದ್ಕೊಂಡ್ರು ಅವನು ಮಂತ್ರ ಶಕ್ತಿಯಿಂದ ಅವನು ಮತ್ತೆ ಬದುಕು ಬಂದು ನಿನ್ನ ಮೇಲೆ ಸೇಡ್ ತೀರಿಸ್ಕೋತಾನೆ ಅಂತ ನನ್ನ ಒಳ ಮನ್ಸು ಹೇಳ್ತಾ ಇದೆ. ಅದಕ್ಕೋಸ್ಕರನೇ ನಿನ್ ಹಿಂದೆ ಬರ್ತಾ ಇರೋದು ನಾನು. ಈ ಕತೆ ಎಲ್ಲ ನನ್ನ ಹತ್ರ ಹೇಳ್ಬೇಡಿ, ಇದೆಲ್ಲ ಸುಮ್ನೆ ಬಾಯಿ ಮಾತಕ್ಕೆ ಹೇಳೋ ಕತೆಗಳು. ನನ್ನ ಹಿಂದೆ ಫಾಲೋ ಮಾಡ್ಕೊಂಡು ಬರೋದ್ರಲ್ಲಿ ನಿಮ್ಗೊಂದು ಕೆಟ್ಟ ಸಂತೋಷ ಸಿಗತ್ತೆ, ಅದಕ್ಕೆ ನಾನು ಬರಬೇಡಿ ಅಂತ ಹೇಳಿದ್ರು ನನ್ನ ಹಿಂದೆ ಹಾಗೆ ಬಂದ್ಬಿಟ್ಟಿದ್ದೀರಾ, ನನಗೆ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ಶಕ್ತಿ, ನನ್ನನ್ನೇನು ಅಷ್ಟೊಂದು ಕೇವಲವಾದವನು ಅನ್ಕೊಂಡ್ಯಾ? ಹೌದು, ಹಾಗೆ ಅನ್ಕೊಂಡಿರೋದು. ಶಕ್ತಿ, ಏನು ನಿಜ ಹೇಳಿದ್ರೆ ಕೋಪ ಬರ್ತಿದ್ಯಾ ನಿಮ್ಗೆ? ನೋಡಿ, ನೀವ್ ನನ್ ಹಿಂದೆ ಬರ್ತಿರೋದಕ್ಕೆ ಕಾರಣನೇ ನಿಮ್ ಪ್ರೀತಿನ ನನಗ ಅರ್ಥ ಮಾಡಿಸಿ ನನ್ನ ಮದ್ವೆ ಮಾಡ್ಕೋಬೇಕು ಅನ್ನೋದು. ನನಗದಿಷ್ಟ ಇಲ್ಲ ಅಂತ ನಾ ನಿಮ್ಗೆ ತುಂಬಾ ಸಲ ಹೇಳಿದ್ದೀನಿ, ಆದ್ರೆ ನೀವೇ ಅದನ್ನ ಕೇಳಿಸ್ಕೊಳ್ದೆ ಹೀಗ್ ನನ್ ಹಿಂದೆನೆ ಅಲ್ದಾಡ್ತಿದ್ದೀರಾ. ಇನ್ನು ಎಷ್ಟು ಜನ್ಮ ನೀವ್ ನನ್ ಹಿಂದೆನೆ ಸುತ್ತಾಡಿದ್ರು ನಾ ನಿಮ್ಮನ್ ಪ್ರೀತಿಸೋದು ಇಲ್ಲ, ಮದ್ವೆನೂ ಮಾಡ್ಕೊಳ್ಳೋದಿಲ್ಲ. ಪ್ರೀತಿ ಮದ್ವೆ ಎಲ್ಲ ನಿಮ್ಮಂತ ಅಲ್ಪ ಮನುಷ್ಯರಿಗಷ್ಟೇ ಸೀಮಿತ, ಅದು ನಿಮ್ಗೆ ದೊಡ್ಡ ವಿಷಯ ಆಗಿರ್ಬೋದು, ಆದ್ರೆ ಅದ್ ನನ್ಗೆ ಕೇವಲವಾದ ವಿಷಯ. ಆ ಕರ್ಮ ನನ್ಗೊಂಚೂರು ಇಷ್ಟ ಇಲ್ಲ, ಇನ್ ಯಾವತ್ತಿಗೂ ಅದು ಇಷ್ಟಾನೂ ಆಗಲ್ಲ. ಯಾಕೆ ಅಂದ್ರೆ ನಾನೀಗ ಆಧ್ಯಾತ್ಮದ ಜೀವನ ಬದುಕ್ತಿದ್ದೀನಿ, ಅದ್ರಲ್ಲಿ ಯಾವ ಕೆಟ್ಟದಕ್ಕೂ ಜಾಗ ಇಲ್ಲ. ಹಾಗಾಗಿ ಇನ್ಮೇಲೆ ನನ್ನ ಹಿಂದೆ ಸುತ್ತಾಡೋದ್ ಬಿಟ್ಟು ನಿಮ್ ಕೆಲ್ಸ ಚಿಕಿತ್ಸೆ ಕೊಡೋ ಕೆಲ್ಸ ತಾನೆ, ಅದನ್ನಷ್ಟೇ ಮಾಡಿ, ನನಗ್ ತೊಂದ್ರೆ ಕೊಡ್ಬೇಡಿ. ಅರ್ಥ ಆಯ್ತಾ? ಏನ್ ಹಾಗ್ ನೋಡ್ತಿದ್ದೀರಾ? ನಾನ್ ಹೇಳಿದ್ನೆಲ್ಲ ಕೇಳಿಸ್ಕೊಂಡ್ರ? ಇನ್ಮೇಲೆ ನಿಮ್ ಕೆಲ್ಸ ಏನೋ ಅದನ್ನಷ್ಟೇ ನೀವ್ ಮಾಡ್ಬೇಕು, ನನ್ ಹಿಂದೆ ಸುತ್ತಬೇಡಿ. ಅರ್ಥ ಆಯ್ತಾ? ಏನ್ ಶಕ್ತಿ, ನನ್ ಜೊತೆ ಹೀಗ್ ಬಿಹೇವ್ ಮಾಡ್ತಾ ಇದ್ಯಾ? ನೀನ್ ಮಾತಾಡ್ತಿರೋ ರೀತಿ ನನ್ ತುಂಬಾ ಆಶ್ಚರ್ಯ ಅನ್ನಿಸ್ತಾ ಇದೆ. ನಾನ್ ಯಾವ್ದೋ ಹೊಸದಾಗೇನು ಮಾತಾಡ್ತಿಲ್ಲ, ನಾನ್ ಯಾವಾಗಿನ ತರನೇ ಮಾತಾಡ್ತಿದ್ದೀನಿ. ನಿಮ್ಗದು ವ್ಯತ್ಯಾಸವಾಗಿ ಕಾಣಿಸಿದ್ರೆ ಅದ್ ನನ್ ತಪ್ಪಲ್ಲ. ನಾನ್ ಹೀಗೆ ಮಾತಾಡೋದು, ಹೀಗೆ ನಡ್ಕೊಳ್ಳೋದು ನಿಮ್ಗೆ ಕೊನೆ ಸಲ ಎಚ್ಚರಿಕೆ ಕೊಡ್ತಿದ್ದೀನಿ. ಇನ್ಮೇಲೆ ನೀವ್ ನನ್ ಹಿಂದೆ ಬರಬಾರ್ದು, ನೀರ್ ಬಂದ್ರೆ ನಾನ್ ಎಂತೆಂತ ಮಾತುಗಳನ್ನಾಡಿ ನಿಮಗ್ ಪೂಜೆ ಮಾಡ್ತೀನಿ ಅಂತ ನನಗ್ ಗೊತ್ತಿಲ್ಲ. ಮರ್ಯಾದೆಯಾಗಿ ನಿಮಗ್ ಕೆಲ್ಸ ಎಷ್ಟಿದೆಯೋ ಅಷ್ಟು ಮಾಡಿದ್ರೆ ಸಾಕು.